ಹಲೋ ಫ್ರೆಂಡ್ಸ್, ನಮಸ್ತೆ. ವೆಲ್ಕಮ್ ಟು ಫಿಕ್ಸ್ಮಾರ್ಟ್.in. ಇವತ್ತಿನ ರಿಪೇರ್ ಸ್ಯಾಮ್ಸಂಗ್ ಗ್ಯಾಲಕ್ಸಿ A23 ಚಾರ್ಜಿಂಗ್ ಪೋರ್ಟ್ ರಿಪೇರು. ಪೋರ್ಟ್ ಕಂಪ್ಲೀಟ್ ಆಗಿ ಡ್ಯಾಮೇಜ್ ಆಗಿದೆ. ಇದು ಹೀಟಿಂಗ್ ಮಿಷಿನ್ ಇಂದ ಹೀಟ್ ಮಾಡಿ ಬ್ಯಾಕ್ ಕ್ಯಾಪ್ ರಿಮೂವ್ ಮಾಡಿ ಸ್ಕ್ರೂಸ್ ಎಲ್ಲ ರಿಮೂವ್ ಮಾಡಿ ಕಂಪ್ಲೀಟ್ ಫೋನ್ ಈಗ ಡಿಸ್ಮ್ಯಾಂಟಲ್ ಆಗಿದೆ. ನೋಡಿ, ಚಾರ್ಜಿಂಗ್ ಪೋರ್ಟ್ ಕಂಪ್ಲೀಟ್ ಆಗಿ ಡ್ಯಾಮೇಜ್ ಆಗಿದೆ. ನಾನೀಗ ತೋರಿಸ್ತೀನಿ ನೋಡಿ, ಕಂಪ್ಲೀಟ್ ಆಗಿ ಡ್ಯಾಮೇಜ್ ಆಗಿದೆ. ಸೊ ಓನ್ಲಿ ಪೋರ್ಟ್ ಮಾತ್ರ ಇವತ್ತು ಚೇಂಜ್ ಮಾಡ್ತಾ ಇರೋದು. ಬೋರ್ಡು ಚೇಂಜ್ ಮಾಡ್ಬೋದು, ಓನ್ಲಿ ಪೋರ್ಟು ಚೇಂಜ್ ಮಾಡ್ಬೋದು. ಇದು ಪ್ರೈಸ್ ಸ್ವಲ್ಪ ಅಫೋರ್ಡಬಲ್ ಇರುತ್ತೆ ಚಾರ್ಜಿಂಗ್ ಪೋರ್ಟ್ ರೀಪ್ಲೇಸ್ ಮಾಡೋದ್ರಿಂದ. ಸೊ ಓನ್ಲಿ ಪೋರ್ಟ್ ರೀಪ್ಲೇಸ್ ಮಾಡ್ತಾ ಇದ್ದೀರಿ. ಮತ್ತು ಇನ್ನೊಂದು, ಇದು ಡಿಸಾಲ್ಡ್ರ್ ಎಲ್ಲ ಮಾಡಿ ಹಳೇದು ಏನಿದೆ ಅಲ್ಲ ಸಾಲ್ಡ್ರಿಂಗ್, ಅದೆಲ್ಲ ರಿಮೂವ್ ಮಾಡಿ ಮತ್ತೆ ಹೊಸದು ಸಾಲ್ಡ್ರಿಂಗ್ ಎಲ್ಲ ಹಾಕಿ ಮತ್ತೆ ಫಿಟ್ಟಿಂಗ್ ಮಾಡೋದ್ರಿಂದ ಲೈಫ್ ತುಂಬ ಚೆನ್ನಾಗಿ ಬರುತ್ತೆ ಚಾರ್ಜಿಂಗ್ ಪೋರ್ಟ್ದು. ಮತ್ತೆ ಇಶ್ಯೂಸ್ ಬರಲ್ಲ. ಈ ಥರ ಏನಾದರೂ ಇಶ್ಯೂಸ್ ಇದ್ದರೆ ನೀವು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ನಮ್ಮ ಕಾಂಟ್ಯಾಕ್ಟ್ ನಂಬರ್ ಸ್ಕ್ರೀನ್ ಮೇಲೆ ಇರುತ್ತೆ. ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಇಲ್ಲಾಂದರೆ ಗೂಗಲಲ್ಲಿ ಡೈರೆಕ್ಟ್ ಹೋಗ್ಬಿಟ್ಟು ನೀವು ಫಿಕ್ಸ್ಮಾ ಅಂತ ಹೊಡೆದ್ರೆ ನಿಮಗೆ ನಮ್ಮ ಅಡ್ರೆಸ್ ಎಲ್ಲ ಸಿಗುತ್ತೆ. ಸೊ ಅಲ್ಲಿಂದ ನೀವು ಕೊರಿಯರ್ನೂ ಕಳಿಸ್ಬೋದು.